मध्य मंद स्ने स्वागत को पत्रिकोष्ठी भारतीय जनता पार्टी भुवनेश्वर मतक्षेत्र अभ्यर्थी पटल स्वागत को भारतीय जनता पार्टी नम भुवनेश्वर मंडल अध्यक्ष स्वागत को जिले प्रधान कार्यदर्शी बसवराज बिरादार मल्लिकार्जुन जुगूरवर अदे रीति नम जिले वक्तार सुरेश बिरादार अदे रीति बसवराज बैचवाळूर नम मंडल प्रभारी स्वागत को अदे रीति संजय पाटील कन्वर्टिबल राज्य रईत मोर्चा प्रधान कार्यदर्शी स्वागत को अदे रीति गोलिंगप अंगड़ी स्वागत को पत्रिकोष्ठी विजयगौड़ नडसिकोळ्ळबेकु अंत हेळि एल्ल नन्न कार्यकर्तरु मत्तु इवत्तु नन्ननु गुर्तिसि ಮತ್ತೆ ಇವತ್ತು ಮೂರು ಸಲ ನಾನು ಚುನಾವಣೆಯಲ್ಲಿ ಸೋತರೂ ಕೂಡ ನನ್ನನ್ನು ಗುರುತಿಸಿ ಮತ್ತೆ ಬಬ್ಲೇಶ್ವರ 2023 ಸಾರ್ವತ್ರಿಕ ಚುನಾವಣೆಯಲ್ಲಿ ನನಗೆ ಆಶೀರ್ವಾದ ಮಾಡಿದರೆ ಟಿಕೆಟ್ ಕೂಡ ಘೋಷಣೆ ಮಾಡಿದರೆ ನಿನ್ನೆ ಕೂಡ ನಾನು ನಮ್ಮ ಕೆಲಸದಲ್ಲಿ ಅವರು ಭಾಗಿಯಾಗಿ ಅವರ 17 ವರ್ಷ ಸತತವಾಗಿ ಅವರ ಸೇವೆ ಮಾಡಿದ್ದೀನಿ ಅದರ ಬಗ್ಗೆ ನನಗೆ ಚಿಂತನೆ ಇಲ್ಲ ಅವರೆಲ್ಲರೂ ನನಗೆ ಸಂಪೂರ್ಣ ಆಶೀರ್ವಾದ ಮಾಡ್ತಾರೆ ಇನ್ನು ಲಕ್ಷ್ಮಣ ಸೌದಿ ಅವರು ಹಿರಿಯರು ಆದರೆ ಅವರು ಒಂದು ತಪ್ಪು ನಿರ್ಧಾರ ತಗೋಬಾರದಾಗಿತ್ತು ಅವರು ಯಾಕೆ ತಗೊಂಡ್ರು ಅವರ ವೈಯಕ್ತಿಕ ವಿಷಯ ಅದು ನಮ್ಮ ರಾಷ್ಟ್ರೀಯ ನಾಯಕರಿಗೆ ಬಿಟ್ಟ ವಿಷಯ ಅದರ ಬಗ್ಗೆ ನಾನು ಚರ್ಚೆ ಮಾಡೋ ಅವಶ್ಯಕತೆ ನನಗಿಲ್ಲ ಸರ್ ಈಗ ಯಾಕೆ ಕ್ಷೇತ್ರದ ಮೇಲೆ ಪರಿಣಾಮ ಬೀರಲ್ವಾ ಅದು ಇಲ್ಲ ಬೀಳಂಗ ಸರ್ 2023 ಚುನಾವಣೆಗೆ ಅತ್ನಿಗೆ ಲಕ್ಷ್ಮಣ ಸೌದಿರಿಗೆ ಟಿಕೆಟ್ ಕೊಡ್ತೀವಿ ಅಂತ ಹೇಳಿದ್ರು ಯಡಿಯೂರಪ್ಪ ಮತ್ತು ಇತರ ನಾಯಕರು ಭರವಸೆ ಕೊಟ್ಟಾಗ ನೀವು ಕೂಡ ಸಾಕ್ಷಿಯಾಗಿದ್ರು ಅಂತ ಲಕ್ಷ್ಮಣ ಸೌದಿರಿ ಭಾಷಣದವರು ಹೇಳಿದ್ರು ಸರ್ ಅದು ನಿಜನಾ ಹೇಗೆ ಸರ್ ನಾವು ಆ ಸಂದರ್ಭದಲ್ಲಿ ನಾವು ಅಲ್ಲಿ ಇದ್ದಿದ್ದು ಕರೆ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು ಅವರು ಈಶ್ವರಪ್ಪನವರು ಜಗದೀಶ್ ಶೆಟ್ಟರ್ ಅವರು ಎಲ್ಲರೂ ಇದ್ದರು ಅವರ ಮಾತುಕತೆ ನಡೆದಿತ್ತು ಇದೊಂದು ಸಾರಿ ಕುಂಟಳ್ಳಿ ಅವರಿಗೆ ನೀವು ಬಿಟ್ಟು ಕೊಡಬೇಕು ಅಂತ ಅವರು ಹೇಳ್ತಿದ್ರು ಆಯ್ತು ನಿಮ್ಮ ಮಾತಿಗೆ ಹೋಗಿ ಕೊಡ್ತೀವಿ ಅಂತ ಇವರು ಹೇಳ್ತಿದ್ರು ಇದ್ದೆ ನಾನು ಅವರವ್ರ ಮತ್ತೆ ಒಳಗೆ ಹೋಗಿ ಏನು ಮಾತಾಡಿದ್ರು ಅದು ನನಗೆ ಗೊತ್ತಿಲ್ಲ ಈ ಬಾರಿ ಬಸವಗೌಡ ಬರ್ತಾ ಇಲ್ಲ ನೋಡ್ರಿ ಬಸವಗೌಡ ಪಾಟೀಲ್ ಎತ್ತಾಳವರು ಹಿರಿಯರು ನಮಗೆ ಅಣ್ಣನ ಸಮಾನ 8 ವಿಧಾನಸಭಾ ಕ್ಷೇತ್ರ ಈ ಬಾರಿ ನಾವು ಎಲ್ಲರೂ ಗೆಲ್ತೀವಿ ಎರಡನೇ ಮಾತಿಲ್ಲ ಬಸವಗೌಡರು ಕೇಂದ್ರ ಸಚಿವರಾದವರು ಅವರು ಕೂಡ ಆಶೀರ್ವಾದ ನನಗೆ ಮಾಡ್ತಾರೆ ಅನ್ನೋದು ನನಗೆ ವಿಶ್ವಾಸ ಇದೆ ಪ್ರಚಾರ ಕರೀತೀರಿ ಸರ್ ಏ 100% ನಮ್ಮ ಪಕ್ಷ ನಾವೆಲ್ಲರೂ ಒಂದಾಗಿ ಮಾಡ್ತೀವಿ ಅಂತ ನೀವು ಬೇರೆ ಬೇರೆ ಕ್ಷೇತ್ರ ಪ್ರಚಾರ ಹೋಗ್ತೀರಿ ಸರ್ ನನಗೆ 224 ಕ್ಷೇತ್ರದಲ್ಲಿ ಕರೆದ್ರೆ ಹೋಗ್ತೀನಿ ಒಂದೇ ಬಾರಿಗೆ ಹೋಗ್ತೀರಿ ಅಂತ ಕೇಳಿದ್ರು ಅವರು ಕೇಳಿದ್ದೇನಂದ್ರೆ ಬಸವನ ಬಾಗೇವಾಡಿಗೆ ಹೋಗಿ ಪ್ರಚಾರ ಮಾಡ್ತಾರಾ ಇವರು ಬಿಜೆಪಿ ಪರವಾಗಿ ಅಂತ ಇಲ್ಲ ನಮ್ಮ ಪಕ್ಷ ಹೇಳಿದ್ರೆ ನಾನು ಬಸವನ ಬಾಗೇವಾಡಿಗೆ ಹೋಗ್ತೀನಿ ಇಲ್ಲಿ ಮಾಡ್ತೀನಿ ಬಿಜಾಪುರ ಸಿಟಿಯಾಗೂ ಮಾಡ್ತೀನಿ ಮೊಟ್ಟ ಮೊದಲು ಫಸ್ಟ್ ವೋಟ್ ಅವರಿಗೆ ಹಾಕಿ ನಮ್ಮ ಮುಂದೆ ಪ್ರಚಾರ ಹೋಗ್ತೀನಿ ಬಳಸ್ತಾರೆ ಅಂತ ಹೇಳಿ ಅಂದ್ರೆ ನಿಮ್ಮ ಇದನ್ನ ಅಳುವುದೋ ಅಥವಾ ಇದನ್ನ ಒಂಥರ ಇದರಲ್ಲಿ ಮಾತಾಡ್ತಾರೆ ಅವ್ರು ಎಷ್ಟು ಸಲ ಆಶೀರ್ವಾದ ಐದು ಸಲ ಆಶೀರ್ವಾದ ಅಂದ್ರೆ ಐದು ಸಲ ಅಂದ್ರೆ 25 ವರ್ಷ ನಾನು 3 ಸಲ ಸೋತಿದ್ದೆ ಇಡೀ ಕ್ಷೇತ್ರದ ಜನರ ಹೃದಯ ಗೆದ್ದಿದ್ದೀನಿ ಆದರೂ ನಾನು ಸೋತಿದ್ದೆ ನನಗೆ ನೋವಾಗ್ತದೆ ನನ್ನ ಕಾರ್ಯಕರ್ತರು ನನ್ನ ಜೊತೆ ಇದ್ದ ಕಾರ್ಯಕರ್ತರು ನನಗೆ ಅಧಿಕಾರ ಇಲ್ಲಂದ್ರೂ ಕೂಡ 17 ವರ್ಷ ಸತತವಾಗಿ ನನ್ನ ಜೊತೆ ಇದ್ದಾರೆ ಆ ಕಾರ್ಯಕರ್ತರು ನಾನು ಚಿಂತನೆ ಮಾಡಬೇಕಲ್ಲ ಆ ಕಾರ್ಯಕರ್ತರಿಗೆ ಎಷ್ಟೊಂದು ನೋವಿನಿಂದ ನನ್ನ ಜೊತೆ 15-17 ವರ್ಷ ಜೀವನ ಕಳೆದಾರೆ ಅದೊಂದು ನನ್ನ ನೋವಾಗ್ತದೆ ನನಗೆ ಸಂಕಟ ಆಗ್ತದೆ ನನ್ನ ತ್ರಾಸ ಆಟೋಮೆಟಿಕ್ ನನಗೆ ಆ ತ್ರಾಸನ್ನ ಅವ್ರ ಮುಂದೆ ನಾನು ತೊಡ್ಕೋತೀನಿ ಆದರೆ ನನ್ನ ಬಗ್ಗೆ ಏನು ಅವ್ರ ಚಿಂತನೆ ಅಮೃತನ ಹಚ್ಕೊಂಡು ಜಂಡೋಬಾಮ ಹಚ್ಕೊಂಡು ಮಾಡ್ತಕ್ಕಂಥ ವ್ಯಕ್ತಿ ಅಲ್ಲ ಕಾಂಗ್ರೆಸ್ ಜೆ ಡಿ ಎಸ್ ಸರ್ಕಾರ ಇದ್ದಾಗ ಇವರು ಮಂತ್ರಿ ಮಾಡಿಲ್ಲ ಅಂತ ಹೇಳ್ತಾರಲ್ಲ ಅವಾಗ ಏನು ಹಚ್ಕೊಂಡಿದ್ರು ಅವ್ರಿಗೆ ಮಂತ್ರಿ ಮಾಡಿಲ್ಲ ಅಂತ ಹತ್ರು ಮಾಧ್ಯಮದ ಮುಂದೆ ಹತ್ರು ಆ ವಿಡಿಯೋ ಬೇಕಂತ ನಿಮ್ಗೆ ತೋರಿಸ್ತೀನಿ ನಾನು ನೀವು ಆರಿಸಿ ನಿಮ್ಗೆ ಆಶೀರ್ವಾದ ಮಾಡಿದ್ರಲ್ಲ ನೀವು ಯಾವ ರೀತಿ ಆಶೀರ್ವಾದ ಮಾಡಿದ್ರಿ ಅನ್ನೋದು ನಿಮ್ಗೆ ಗೊತ್ತದೆ ಜನ ಆದ್ರೆ ನನಗೆ ಮಂತ್ರಿ ಮಾಡಿಲ್ಲ ಅಂತೇಳಿ ಬೊಳೆ ಅಂತೇಳಿ ಹತ್ರಲ್ಲ
ಅವಾಗತ್ರವರು ಏನು ಜಂಡು ಬಾಂಬ್ ಹಚ್ಕೊಂಡಿದ್ರು ಅಥವಾ ಏನು ಮತ್ತೇನು ಬೇರೆ ಹಚ್ಕೊಂಡ್ರು ಆ ಥರ ಯಾಕಂದ್ರೆ ಶಾಸಕನ ಮಾಡ್ಬೇಕಂತೇಳಿ ನಿಮ್ಗೆ ಶಾಸಕನ ಮಾಡಿದ್ರಲ್ಲ ಮಂತ್ರಿ ಮಾಡಿಲ್ಲ ಅಂತ ಯಾಕೆ ನಿಮ್ಮ ಹತ್ರ 17 ವರ್ಷ ನಾನು 14 ವರ್ಷ ಮಹಾಭಾರತದಲ್ಲಿ 14 ವರ್ಷ ಮನಸ್ಸು ಮುಗಿದ್ರೆ ನಾನು 17 ವರ್ಷ ನನ್ನ ಜೀವನ ಕಳೆದೀನಿ ನನ್ನ ಜೊತೆ ನನ್ನ ಕಾರ್ಯಕರ್ತರ ಜೀವನ ಕಳೆದ ನನ್ನ ಕಾರ್ಯಕರ್ತರು ನಾನು ಚಿಂತನೆ ಮಾಡಬೇಕಲ್ಲ ನಾನು ಆ ಚಿಂತನೆಯಲ್ಲಿ ನನಗೆ ದುಃಖ ಆಗ್ತದೆ ನನ್ನ ದುಃಖ ಅವ್ರಿಗೂ ತೊಡ್ಕೋತೀನಿ ನನ್ನ ಕ್ಷೇತ್ರದ ಒಂದಾಗಿ ನಾವು ಈ ಸರ್ತಲ್ಲಿ ಭಾರತೀಯ ಜನತಾ ಪಕ್ಷ 60-65 ಸಾವಿರ ಮತಗಳಿಂದ ನಾವು ಗೆಲ್ತೀವಿ ಅದನ್ನು ನೆನಪಿಟ್ಕೋಬೇಕು ಕಾಂಗ್ರೆಸ್ ಪ್ರಚಾರಕ್ಕೆ ಯಾರು ಪ್ರಮುಖವ್ರು ಬರ್ತಾರೆ ಸರ್ ಮೋದಿ ಅಥವಾ ಅಮಿತ್ ಶಾ ಬರ್ತಾರೆ ರಾಜಕೀಯ ಪಟ್ಟಿ ಸಿದ್ಧಾಗಿಲ್ಲ ನಾಮಿನೇಷನ್ ಹಿಂಚಿಕೊಂಡ ನಂತರ ನಮ್ಮ ರಾಜ್ಯ ನಾಯಕರು ಕೇಂದ್ರದ ನಾಯಕರು ಕೂಡ ಬರ್ತಾರೆ ನಿಮ್ಮ ಕ್ಷೇತ್ರಕ್ಕೆ ಬರ್ತಾರೆ ಪರ್ಟಿಕ್ಯುಲರ್ ಜಿಲ್ಲೆ ಬರ್ತಾರೆ 8 ವಿಧಾನಸಭಾ ಒಂದೇ ಕ್ಷೇತ್ರದಲ್ಲ 8 ವಿಧಾನಸಭಾ ಕ್ಷೇತ್ರದಲ್ಲಿ ಕೇಂದ್ರದ ಸಚಿವ ನಾಯಕರು ಬರ್ತಾರೆ ರಾಜ್ಯದ ನಾಯಕರು ಬರ್ತಾರೆ ಹೇಳ್ಬೇಕಾದ್ರೆ ನನಗೆ ತುಕ್ಕು ಆಗ್ತದೆ ನಾನು 3 ಸಲ ಚುನಾವಣೆ ಸೋತರು ಕೂಡ ಜನ ನನ್ನ ಮೇಲೆ ಒಂದು ಪ್ರೀತಿ ವಿಶ್ವಾಸ ಒಂದು ಇಟ್ಟು ನನ್ನ ಒಬ್ಬ ಮನೆ ಮಗನಂತೇಳಿ ನನ್ನನ್ನು ಕರೀತಾರೆ ಆ ದಿಶೆಯಲ್ಲಿ ನಿಮ್ಮೆಲ್ಲರಿಗೂ ಹೇಳ್ತೀನಿ ಇಡೀ ಕ್ಷೇತ್ರದ ಇದು ಒಂದು ಇತಿಹಾಸದ ನಿರ್ಮಾಣ ನೀವು ಮಾಡಬೇಕು ಇದೊಂದು ನನ್ನ ರಿಕ್ವೆಸ್ಟ್ ನಿಮ್ಮೆಲ್ಲರಿಗೂ ನಮ್ಮ ಸಂಜೀವಗೌಡರು ಆಮೇಲೆ ನಮ್ಮ ಅಂಗಡಿಯವರು ನಾವೆಲ್ಲರೂ ಕೂಡಿ ಒಕ್ಕಟ್ಟಾಗಿ ಈ ಚುನಾವಣೆ ಎದುರಿಸ್ತೀವಿ ಇದ್ರ ಜೊತೆಯಲ್ಲಿ ನಮ್ಮೆಲ್ಲ ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ಉಸ್ತುವಾರಿ ಸುರೇಶ್ ಬರಾವರ್ ಪಕ್ಷ ಭಾರತೀಯ ಜನತಾ ಪಕ್ಷ ಇಡೀ ನನ್ನ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಪ್ರಚಾರ ಮಾಡಿ ನಾವು ಒಟ್ಟಾಗಿ ಒಂದಾಗಿ ನಾವು ಈ ಬಾರಿ 2023 ಚುನಾವಣೆ ನಾವು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಗೆಲ್ತೀವಿ ಎಲ್ಲರಿಗೂ ನಮಸ್ಕಾರ ಈ 2023 ವಿಧಾನಸಭೆ ಬಾಗೇಶ್ವರ ಮತಕ್ಷೇತ್ರ ಚುನಾವಣೆ ನಡೀತಾ ಇದೆ ನಾವು ಕೊಟ್ಟತಿ ಅದಕ್ಕೆ ನಾ ತಲೆಬಾಗಿ ನಮ್ದು ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಟಿಕೆಟ್ ಕೊಡ್ತಕ್ಕ ನಮ್ಗೆ ಅವ್ರಿಗೆ ಇತ್ತು ಅದ ಸಿಕ್ಕಮ್ಯಾಲ ನಾವು ಪಕ್ಷ ನಿಷ್ಠವಾಗಿರ್ತೀವಿ ನಮ್ದು ಒಂದು ನಂದು ಎಂತ ಅಂದ್ರೆ ನಾ ಪಕ್ಷಿಗೆ ಒಂದು ಆಸ್ತಿ ಆಗ್ಬೇಕು ಪಕ್ಷಿ ನನ್ನ ಆಸ್ತಿ ಆಗ್ಬಾರ್ದು ನಾನೇ ಒಂದು ಪಕ್ಷಿಗೆ ಆಸ್ತಿ ಆಗ್ಬೇಕು ಆ ತರ ನಾ ತನು ಮನ ದನದಿಂದ ದುಡ್ದು ಈ ಸಲ ನಮ್ಮ ವಿಜಯಗೌಡನ 100% ನಾವು ಗೆದ್ದಿಸ್ತೀವಿ ಅದರಲ್ಲಿ ನಮ್ಮಲ್ಲಿ ಯಾವುದೇ ಸಂಶಯ ಇಲ್ಲ ವಿರೋಧಿಗಳ ಏನೇನೋ ಎಬ್ಬಿಸ್ತಾರ ಅಲ್ಲಿ ಅದಾರ ಇಲ್ಲಿ ಅದಾರ ಅಂತ ಅವು ಯಾವಾಗೂ ಕಿವಿ ಕೊಡೋದಿಲ್ಲ ನಮ್ಮ ಪಕ್ಷ ನಮ್ಮ ಅಭ್ಯರ್ಥಿ ಇದನ್ನ ನಾವು ಪ್ರಮಾಣಕ್ಕೆ ಮಾಡಿ ಈ ಸಲ ನಾವು ಗೆದ್ದಿಸ್ಲಕ್ಕ 100% ಗೆದ್ದಿತ್ತೀವಿ ಯಾವುದೇ ಬಣ್ಣ ಇಲ್ಲ ನಾನು ಮುರಳಿಂಗಪ್ಪ ಅಂಗಡಿ ನಾನು ಭಾಳ ವಿಶೇಷ ಅಂದ್ರೆ ಭಾರತೀಯ ಜನತಾ ಪಕ್ಷದಾಗ ಭಾಳ ಸಣ್ಣ ವಯಸ್ಸಿನಿಂದಲೂ ಕೂಡ ಪಕ್ಷದಲ್ಲಿ ಇದ್ದಂತಾಗಿದ್ದೀನಿ ನಡುವೆ ಒಂದು ಸ್ವಲ್ಪ ದಿನ ನಾನು JDS ಹೋಗಿ ಬಂದಿದ್ದೀನಿ ಒಂದು ಪಿರಿಯಡ್ 5 ವರ್ಷ ಪಕ್ಷದ ಸಿದ್ಧಾಂತ ಮೇಲೆ ನಾನು ಇದ್ದೀನಿ ನನಗೂ ಕೂಡ ಪಕ್ಷದ ಆಕಾಂಕ್ಷೆ ನಾನು ಇರಲಿಲ್ಲ ಎಲ್ಲೋ ಒಂದು ಕಡೆ ವಾತಾವರಣ ಕ್ರಿಯೇಟ್ ಆಗಿ ಇನ್ನಿತ್ರ ಪಾಡಕ್ಕೈತೆ ಅಂತಕ್ಕಂಥ ಒಂದಿನ ಮಾತು ಬಂದಾಗ ನನ್ನ ಹೆಸರು ಎಲ್ಲೇ ಓಡಾಡ್ತಿ ಆದರೆ ಇವತ್ತು ನಾನು ನಿಜವಾಗಿ ಇವತ್ತು ಭಾರತೀಯ ಜನತಾ ಪಕ್ಷದಾಗ ವಿಜಯಗೌಡರ ಬಗ್ಗೆ ನಾ ಹೇಳುವುದಂದ್ರೆ ನಾವು ಆಲ್ರೆಡಿ ಪ್ರಚಾರವನ್ನು ಪ್ರಾರಂಭ ಮಾಡಿವು ನಿಜವಾಗಿ ನಮ್ಮ ಭಾರತ ದೇಶ ಇರ್ಬೋದು ನಮ್ಮ ರಾಜ್ಯ ಇರ್ಬೋದು ನಮ್ಮ ಹಳ್ಳಿ ನಮ್ಮ ಮನೆಯ ಹೆಂಗದಾವ ಅಂದ್ರೆ ಹೃದಯ ಶ್ರೀಮಂತ ಅಂತಕ್ಕಂಥ ಒಂದು ಈ ಭಾವನೆ ಇರ್ತಕ್ಕಂಥ ನಾವೆಲ್ಲ ಅದೀವಿ ಯಾಕಂದ್ರೆ ಈ 3 ಚುನಾವಣೆಯನ್ನು ನಾನು ನೋಡಿದ್ದೀನಿ ಇವತ್ತಿನ ಚುನಾವಣೆ ನೋಡೀನಿ ಆ 3 ಚುನಾವಣೆ ಹಣ ಮತ್ತು ಹೆಂಡ ಕೆಲಸ ಮಾಡ್ತಿದ್ದು ಆದ್ರೆ ಇವತ್ತು ಹಣ ಹೆಂಡ ಮತ ಕ್ಷೇತ್ರದಲ್ಲಿ ಓಡಾಡಕಂತದಿಲ್ಲ ಕರೆ ಆದ್ರೆ ಜನರ ಹೃದಯ ಹೆಂಗದಾವ ಅಂದ್ರೆ ನಮ್ಮ ರಾಜ್ಯದ ಜನ ಇರ್ಬೋದು ಅದ್ರ ವಿಶೇಷವಾಗಿ ಬಬಲೇಶ್ವರ ಮತಕ್ಷೇತ್ರದ ಜನರು ಹೆಂಗದಾರ ಅಂದ್ರೆ ಎಲ್ಲಾ ನಡೀತಿದ್ರು ಕೂಡ ನಮ್ಮ ವಿಜಯಗೌಡರು 3 ಸಲ ಸೋತಾರ ಅವ್ರಿಗೆ ಸಲ ಆರಿಸ್ತಾರತಕ್ಕಂಥ ಭಾವನೆ ಎಷ್ಟದ ಅಂದ್ರೆ ಈ ಯಾವ ಇವು ಏನು ಹಣ ಮತ್ತು ಹೆಂಡ ಏನೇ ಇರಲಿ ಚುನಾವಣೆ ಏನು ಕಿಮಿಕ್ ಇರ್ತಾವೋ ಯಾವ ಕೆಲಸ ಮಾಡಕತ್ತಿಲ್ಲ 100ಕ್ಕೆ 100 ವಿಜಯಗೌಡರ ಸಲ ಆರಿಸಿ ಬರ್ತಾರ ಅಂತಕ್ಕಂಥದ್ದು ಒಂದು ನಮಗೆ ನಂಬಿಕೆ ಅದ ಮತ್ತು ಸರ್ಕಾರದ ಕಾರ್ಯಕ್ರಮಗಳು ಕೂಡ ಭಾಳ ವಿಶೇಷ ಕೊಟ್ಟಾರೆ ಈ ಸಲ ನಮಗೆಲ್ಲ ಗೊತ್ತಿದ್ದಂಗೆ ಇವತ್ತು ತಳವಾರ ಸಮಾಜ ಎಷ್ಟೇ ಆಗಿರ್ಬೋದು
ಇವತ್ತು ಒಳ ಮೀಸಲಾತಿಯಿಂದ ಇನ್ನು ಭಾಳಷ್ಟು ಏನು ಚಲವಾದಿ ಮತ್ತು ಕಮಗಾರು ಮತ್ತು ಹರ್ಜಿ ಅನ್ನತಕ್ಕಂಥ ಏನು ಸಮುದಾಯ ಮೂಲಿ ಗುಂಪಾಗಿತ್ತು ಇವತ್ತು ಒಳ ಮೀಸಲಾತಿಯಿಂದ ಇವತ್ತು ಎಲ್ಲರಿಗೂ ಕೂಡ ಅನುಕೂಲ ಆಗಿದೆ. ತಾಂಡಾದವರಿಗೂ ಕೂಡ ಸಾಕಷ್ಟು ಅವರಿಗೆ ಬದುಕನ್ನು ನಿರ್ಮಿಸಲಿಕ್ಕೆ ಕಂದಾಯ ಗ್ರಾಮ ಮಾಡಿದಿರ್ಬೋದು. ತಾಂಡಾದವ್ರನ್ನು ಕೂಡ ಒಳ್ಳೆ ಕೆಲಸ ಕೊಟ್ಟಿದ್ದಾರೆ. ಈ ಭಾಳ ಮೂಲಿ ಗುಂಪೇ ಆದಂಥ ಈ ಸರ್ಕಾರದ ಮೀಸಲಾತಿಯನ್ನು ಸಿಗದೆ ಇವತ್ತು ಏನು ಹೊಳ್ತಾರ ಚರ್ಜನ ಕೇರಿಗಳು ಇನ್ನೂ ಕೇರಿಯಾಗದವು. ಆದರೆ ಇವತ್ತು ಭಾರತೀಯ ಜನತಾ ಪಕ್ಷದ ನಿರ್ಧಾರ ಇವತ್ತು ಕೇರಿಗಳು ಕೂಡ ಮುಂದಿನ ದಿನಮಾನದಲ್ಲಿ ಎದ್ದು ಬರ್ತಕ್ಕಂಥ ವಾತಾವರಣ ಕ್ರಿಯೇಟ್ ಆಗೈತಿ. ಇವತ್ತು ಸಾಕಷ್ಟು ನೆಕ್ಸ್ಟ್ ಬಡ ರೈತರಿಗೆ ಬೋರ ಮೋಟರ್ ಹಾಕೋಬೇಕಂತ ಅವಕಾಶ ಇರಲಿಲ್ಲ. ಬರೀ ಕೆಲವೊಂದು ಸಮುದಾಯ ಕಷ್ಟ ಇತ್ತು. ಈ ನಿಗಮ ಇರೋದ್ರಿಂದ ಎಲ್ಲಾ ಸಮಯದಾಗ ಬಡವರಿಗೆ ಬೋರ್ ಹಾಕೊಂಡು ಗಂಗಾ ಕಲ್ಯಾಣ ಒಳಗೆ ಬಡ ರೈತರಿಗೆ ಕೂಡ ಅನುಕೂಲ ಆಗ್ತಂತಾಗಿರ್ಬೋದು. ಹೇಳ್ಕೋತಾವ್ರ ಭಾರತೀಯ ಜನತಾ ಕಾರ್ಯಕ್ರಮ ಭಾಳ ಅದಾವ. ಬರುವ ದಿನಮಾನದಲ್ಲಿ ಬಬ್ಲು ಚುನಾವಣೆ ಭಾಳ ವಿಭಿನ್ನವಾಗ್ಯದ, ಭಾಳ ವಂಡರ್ಫುಲ್ ಆಗ್ಯದ. ಜನ ಮಾತಾಡ್ತಕ್ಕಂಥ ಮಾತುಗಳು ಮುಂದೆ